ಈ ಫಲ್ಗುಣಿ ರಿವರಲ್ಲಿ ನಮ್ಮ ಈ ಒಂದು ಮೀನು ಹಿಡಿತ ಎಷ್ಟು ಮೀನು ಸಿಕ್ಕಿದೆ ನೋಡಿ. ಇಷ್ಟ ಆಗಿದೆ. ಬಲ್ಲೆ ಕಟ್ಟಿ ಬಂದಿದ್ದೀವಿ, ನಾಳೆ ನೋಡಬೇಕು. ಸಾಬಿತ್ರವರಿಂದ ಒಂದು ಉತ್ತಮವಾದಂಥ ಎಸೆತ. ಓ ನೈಸ್ ನೈಸ್. ಒಳಗಡೆ ಹಾಕು ಮಾರೆ, ಬಿದ್ದರೆ ಒಳ್ಳೆ ಒಳ್ಳೆ ಸೈಜ್ ಮೀನು. ಗೈಸ್, ಮತ್ಸ್ಯಗಂಧ ಟ್ರೈನ್ ಇದು. ಉಡುಪಿ ಔಟ್ಸ್ಕಟ್ಟಲ್ಲಿ ಯಾವುದೋ ಒಂದು ಟ್ರೈನ್ಗೋಸ್ಕರ ಕಾಯ್ತಾ ಇದೆ. ಮಂಗಳೂರಿಗೆ ಹೋಗ್ತಾ ಇದ್ದೇನೆ ಮುಂಬೈಯಿಂದ. ಎಲ್ರಿಗೂ ಹೊಸ ಒಂದು ವಿಡಿಯೋಗೆ ಸ್ವಾಗತ. ನಾನೀಗ ಉಡುಪಿ ಪಾಸ್ ಆಗಿದ್ದೀವಿ, ಮಂಗಳೂರಿಗೆ ಬರ್ತಾಯಿದ್ದೀನಿ. ಮಳೆ ಚೆನ್ನಾಗಿ ಒಳ್ಳೆ ಮಳೆ ಬೀಳ್ತಾ ಇದೆ ಇಲ್ಲಿ. ಸೊ ಇವತ್ತು ನಾವು ಒಂದು ಫಿಶಿಂಗ್ ಟ್ರಿಪ್ ಮಾಡಲಿಕ್ಕಿದ್ದೇವೆ ಮಂಗಳೂರಲ್ಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತಿನ ಹೊಸ ಒಂದು ಜೀವನ್ ಬ್ಲಾಗ್ಸ್ನ ಹೊಸ ಒಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ನಾನು ಮಂಗಳೂರು ತಲುಪಿದ ಮೇಲೆ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಹೊಸ ಒಂದು ಫಿಶಿಂಗ್ ಬ್ಲಾಗ್. ನಾನು ಇವತ್ತು ಟ್ರೈ ಮಾಡಲಿಕ್ಕಿದ್ದೇವೆ. ಫಿಶ್ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ನಾವು ಫ್ರೆಂಡ್ಸ್ ಎಲ್ಲ ಜೊತೆಗೆ ಸೇರಿ ತುಂಬ ವರ್ಷಗಳ ನಂತರ ಮತ್ತೆ ಇವಾಗ ಒಂದು ಫಿಶಿಂಗ್ ಬ್ಲಾಗ್ ಮಾಡಲಿಕ್ಕಿದ್ದೇವೆ. ಸೊ ಹೇಗಾಗುತ್ತೆ ನೋಡೋಣ. ಬಾವ ಇದ್ದಾರೆ, ನನ್ನ ತಮ್ಮ ಇದ್ದಾನೆ. ಬ್ಲಾಗ್ ಶುರು ಮುಲ್ಪಾರ್ದು. ಕ್ರೇಟ ಎಲ್ಲಿದೆ? ಅಲ್ಲಿ ಮುಂದೆ ಎದುರುಳ್ಳಿರ ಬ್ಲಾಗ್ ಶುರು. ನಾವು ಅಲ್ಲಿ ಗಾಡಿ ಹಾಕಿ ಅಂತ ಅಲ್ಲ, ಸ್ವಲ್ಪ ಲಗೇಜ್ ಉಂಟು ನಂದು. ಬಲೆ ಎಲ್ಲ ಸೆಟ್ ಮಾಡಿ ತಗೊಂಡು ಹೋಗುವ. ಬಲೆಯಲ್ಲಿ ಮೀನು ಹಿಡಿಲಿಕ್ಕೆ ಎಂತಕ್ಕೆ ಬಂದದೆ ಅಂತ ಕೇಳು. 5 ರೂಪಾಯಿ ಮೀನು, 500 ರೂಪಾಯಿ ಮೀನು ಇಲ್ಲಿಗೆ. ನಾವು ಯಾರು ಆಹಾರ ಎಂತ ಮಾಡೋರು? ಆಹಾರ ದಾನಿಗಳು. ಬಾವ ಅನ್ನದಾನ ಗೈಸ್. ಹಾಗೆ ನೋಡಿ ಫ್ರೆಂಡ್ಸ್ ಬಂದಿದ್ದಾರೆ. ಸೊ ನಾವಿವತ್ತು ಇಲ್ಲೇ ನಮ್ಮ ಲೊಕೇಶನ್ ನೋಡಿ, ಇಲ್ಲೇ ಕೆಳಗಡೆ ಫಲ್ಗುಣಿ ರಿವರ್ ಇದೆ. ಸೊ ಆ ರಿವರಲ್ಲಿ ನಾವು ಇವತ್ತು ಫಿಶಿಂಗ್ ಮಾಡಲಿಕ್ಕಿದ್ದೇವೆ. ಅನ್ನದಾನ ಪ್ರಭುವೆ. ಇವನು ತಮೀಮ್ ಅಂತ ದೋಸ್ತ್ ನನ್ನ. ನಿಕ್ಕಿನಾಚಿಕೆ ಒಂದುಂಡ ಸಾಬಿತ್ತು ದಾದ ಮರೆ. ಯಾನ್ ದಾದ ಬಲ ಗೈಸ್. ನಾವು ಇದು ಲಾಸ್ಟ್, ಇನ್ನು ಹೋಗುದಿಲ್ಲ ಮಾತ್ರ. ಲಾಸ್ಟ್ ಒಂದು ಮೀನು ಹಿಡಿಲಿಕ್ಕೆ ಹೋಗ್ತಾ ಇದ್ದೇವೆ ಗೈಸ್. ಈ ಒಂದು 60-80 ಸಾವಿರ ಖರ್ಚಾಗಿದೆ. ಅಂಜಲ್ ಅಂದ್ರೆ ಒಂದು 2-3 ಕ್ವಿಂಟಲ್ ಅಂಜಲ್ ಸಿಕ್ತಿತ್ತು ನಾವು ತೆಗ್ದ್ರೆ. ನಮ್ಮ ಗಾಡಿಯಲ್ಲಿ ರೆಡಿ ಆಗಿದೆ, ಸಿಗ್ಲಿಲ್ಲ. ಇವು ಈ ಟೈಮ್ ಸಿಗ್ಲಿಲ್ಲ ಅಂದ್ರೆ ಇನ್ನು ಹೋಗುದಿಲ್ಲ. ನಾವು ಹೋಗುದಿಲ್ಲ, ನಿಜವಾಗಿ ಹೋಗುದಿಲ್ಲ. ಮೀನ್ ಜೊತೆ ಕೋಪ. ಈ ಸಲ ಗಾಲ ನಮ್ಮ ಸ್ಟಿಕ್ ಎಲ್ಲವನ್ನು ಮೀನ್ ಸಿಕ್ಕಿದ್ರೆ ಮನೆಗೆ ತಗೊಂಡು ಹೋಗ್ತೇವೆ, ಇಲ್ಲ ಅಂದ್ರೆ ತೋಡಿಗೆ ಎಲ್ಲ ಎಷ್ಟು ಐಟಮ್ ಇದೆ ನೋಡಿ, ಎಲ್ಲ ಇದು ಫಿಶಿಂಗ್ ಬೇಕಾಗಿ 80,000 ಐಟಮ್ ನಮ್ದು ಮೀನು ಹಿಡಿಯೋದಿದೆ. ಅದು ನಾವು ಒಂದು 10 ಮಂದಿ ಇವತ್ತು ಹೋಗ್ತಾ ಇದ್ದೇವೆ. 10 ಮಂದಿ ಅಂದ್ರೆ ಒಬ್ರಿಗೆ ಒಂದು ಸಿಕ್ಕಿದ್ರೆ ಸರ್ಷನ್ ಬೋಟ್ ಅಲ್ಲಿ 4 ಮಂದಿ ಹೋಗುದು. ಲೋಡ್ ಮೀನ್ ತರ್ತಾರೆ. ನಾವು ಒಂದು 10 ಮಂದಿ ಇದ್ದೇವೆ. ಒಂದು 10 ತರುವಾದ್ರೂ ಸಿಕ್ಕಿದ್ರೆ ಪುಣ್ಯ. ನೋಡಿ ಇಲ್ಲಿ ಜೀವನ್ ಫುಲ್ ಎಲ್ಲ ಸೆಟಪ್. ಇದರಲ್ಲಿ ಎಲ್ಲ ರಂಪಲ್ಲಿ ಇರೋದು ಜೀವನ್ ಮಾತ್ರ. ಮಳೆ ಬೇರೆ ಬರ್ತಾ ಇದೆ. ಸಿಸ್ಟಮ್ ಮಾಡ್ದಂಗೆ. क्यों सिस्टम क्यों पड़ेगी? चारों तरह से घेर लेंगे. ಗೈಸ್, ಜೀವನ್ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾನೆ. ಗೈಸ್, ನಾವು ಜೀವನ್ ವ್ಲಾಗ್ಸ್ ಅಲ್ಲಿ ಬರ್ತಾ ಇದ್ದೇವೆ. ಫುಲ್ ಆಲ್ ಸೆಟ್ ಗೈಸ್. ನೋಡಿ ಫುಲ್ ರೆಡಿ ಆಗ್ತದೆ. ಹೀಗೆ ನೀವು ಹೀಗೆ ತೊಟ್ಟೆ ಸ್ಟೇರಿಂಗ್ ಮೇಲೆ ಹೀಗೆ ಹಾಕ್ಬೇಕು ಫಸ್ಟಿಗೆ. ಆಮೇಲೆ ಈಗ ಕೈ ಹಾಕಿ ಹೀಗೆ ಹಾಕ್ಬೇಕು ಒಳಗಡೆ. ಹೀಗೆ ಡನ್. ವೆರಿ ಸಿಂಪಲ್. ಇವತ್ತು ಮೊದಲನೇ ಕಾರ್ಯಾಚರಣೆಗೆ ಹೊರಟಿದ್ದೇವೆ. ಇವತ್ತು ಸ್ಪಾಟ್ ನಂಬರ್ 1 ಅಲ್ಲಿ ಇದ್ದೇವೆ ನಾವು.
ಸ್ಪಾಟ್ ನಂಬರ್ 1 ಅಲ್ಲಿ ಏನು ಸಿಗ್ಲಿಲ್ಲ ಅಂದ್ರೆ ಸೀದಾ ಉಳ್ಳಲ್ಲ ಸ್ಪಾಟ್ ಬಟ್ 13 ಅನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರದು. ನಾವು GDR ಟೆಕ್ನಾಲಜಿ ಯೂಸ್ ಮಾಡಿ GDR ಅಲ್ಲ GPR ಟೆಕ್ನಾಲಜಿ ಯೂಸ್ ಮಾಡಿ ಮೀನು ಹಿಡುವಂತ ಇದ್ದೇವೆ. ಹಾಗೆ ಟೀಮ್ ಎಲ್ಲ ರೆಡಿ ಆಗಿದೆ. ಅನೀಶ್ ರವರು ಕೂಡ ಬಂದು ಸೇರಿದ್ದಾರೆ ನಮ್ಮನ್ನು. ನನ್ನ ತಮ್ಮ ಫ್ರಂಟಿಂದ ಹೋಗ್ತಾ ಇದ್ದಾನೆ, ಅವನೇ ನಮ್ಮನ್ನು ಲೀಡ್ ಮಾಡ್ತಾ ಇರೋದು. ಯಾಕೆಂದರೆ ನಾನು ಇಲ್ಲಿರೋದು ಕಡಿಮೆ ಅಲ್ವಾ, ಅದರಿಂದ ಯಾರಿಗೆ ಗೊತ್ತುಂಟು ಅವರೇ ಸ್ವಲ್ಪ ಲೀಡ್ ಮಾಡಿದ್ರೆ ಒಳ್ಳೇದು ಅಂತ. ನಮಗೆ ಇಲ್ಲೇ ಹೋಗಬೇಕಾಗಿತ್ತು. ನೀರು ಜಾಸ್ತಿ ಉಂಟಾ ಅಂತ ಇತ್ತು. ನೀರು ಜಾಸ್ತಿ ಇದ್ದಾಗೆ ಉಂಟು. ಹೇಗೆ ಬೋಲ್ಲದ ನೀರು ಫುಲ್ ಉಂಟು ಮಾರೆ ನದಿಯಲ್ಲಿ. ಮಳೆಗಾಲದಲ್ಲಿ ನೀರಿಲ್ಲದೆಂತ ಇದಿರ್ತದ, ಹೊಯ್ಗಿರ್ತದ. ಎಲ್ಲ ಬರ್ತಾ ಇದ್ದಾರೆ, ಸುತ್ತಿ ಬಳಸಿ ಹೋಗ್ತಾ ಇದ್ದೇವೆ. ಏನಾಗ್ತದೆ ಇವತ್ತು ಫಿಶಿಂಗ್ ನೋಡೋಣ. ನಾಳೆ ಫುಲ್ ಡೇ ಇದೆ ಫಿಶಿಂಗ್. ಮಾತ್ರ ವಿಪರೀತ ಮಳೆ. ಮಂಗಳೂರು ಅಂದರೆ ಮಳೆ. ಆದರೆ ಒಂಥರ ಚೆನ್ನಾಗಿರುತ್ತೆ. ಅಭ್ಯಾಸ ಇಲ್ಲದೆ ಇರೋ ಕಾರಣ ಇವಾಗ ಸ್ವಲ್ಪ ಕಷ್ಟ. ಮೊದಲೆಲ್ಲ ಇದೇ ಮಳೆಯಲ್ಲಿ ಏನೂ ಆಗ್ತೆ ಹಂಗೆ ನೆಂದಾಡ್ಕೊಂಡು ಕ್ರಿಕೆಟು, ವಾಲಿಬಾಲ್, ಕಬಡ್ಡಿ ಎಲ್ಲ ಆಡ್ತಾ ಇದ್ವಿ ನಾವು. ಏನೂ ಆಗ್ತಾ ಇರಲಿಲ್ಲ ಅಲ್ವಾ ಅನೀಶ್? ಇದೇ ಮಳೆಯಲ್ಲಿ ಮೊದಲು ಸಣ್ಣ ಇರುವಾಗ ನಾವು ಆಡ್ತಾ ಇರಲಿಲ್ವಾ? ಅದೇ 1995 2000 ನಾವೊಂದು ನೆನಪಾಗ್ತಾ ಉಂಟು. ಸಣ್ಣದಿರುವಾಗ ನಮ್ಮ ಮನೆಯಲ್ಲಿ ಈ ತರನೇ ಗದ್ದೆ ಇತ್ತಲ್ಲ, ಕಡ್ದು ತೋಟ ಅದು ಇದೆಲ್ಲ. ಹೌದೌದು, ಇಲ್ಲಿ ಹಾಗೆ ಉಂಟು. ಯಾಕೆ ಗದ್ದೆ ಒಂದು ಇದು ಪಳ್ಳಿಯ ಜಾಗ ಅಂತ ಕಾಣ್ತದೆ, ಹಾಗೆ ಸ್ವಲ್ಪ ಇಲ್ಲಿ ಪಳ್ಳಿಯ ಜಾಗ ಉಂಟು. ಇಲ್ಲಿ ಉರುಸೆಲ್ಲ ಆಗ್ತದೆ. ನಾವು ಅದೇ 90ರ ದಶಕದ ಅದೇ ಸೊಬಗನ್ನು ಇಲ್ಲಿ ಇಟ್ಕೊಂಡಿದ್ದೇವೆ. ಹಾಗೆ ಮಳೆ ಸಂಡೆ ಆಡೋದ ಇದಕ್ಕೆ ಫುಲ್ ನೀರು ಉಂಡಿಯಾ? ನೀರು ತೆಪ್ಪೋಡ ಅಲ್ಲ ಕಟ್ಟೋಡ್ಚ ಕೊಂಡದ್ದು ಇವಡೆ ಒಬ್ಬನೇ ಬಿಚ್ಚ ಬಲಿಪಸು. ಅದು ಹೆಂಗೆ ಎಕ್ಸ್ಪೀರಿಯನ್ಸ್ ಇದೆಯಾ ಮಾರ? untuk jangan dulu meh. Ready.
ये जगह बहुत शानदार है। ये जगह तो बहुत शानदार है, बहुत काम है। ಆಲ್ ಸೆಟ್ ನೋಡಿ ಗೈಸ್, ಇಲ್ಲೊಂದು ಬೋಟ್ ಒಂದು ಸಿಕ್ಕಾಕೊಂಡಿದೆ. ಜೀವನ ಹೇಳ್ತಾ ಇದ್ದಾರೆ ತುಂಬ ವರ್ಷ ಆಯ್ತು ಅಂತ ಅದರಲ್ಲಿ ಬಂದು ಅವ್ರಿಗೆ ತೆಗಿಯೋಕ್ಕಾಗಲಿಲ್ಲ ಅಂತೆ. ಎಷ್ಟು 1 ವರ್ಷ ಮೇಲೆ ಆಯಿತು. 1 ವರ್ಷ ಮೇಲಾಯಿತು ಅಂತ, ಅದು ತೆಗಿಯೋಕ್ಕೆ ಬರ್ತಾ ಇಲ್ಲಂತೆ. ಯಾರಾದರೂ ಮ್ಯಾನ್ ಪವರ್. ಇಲ್ಲೊಂದು ಬೋಟ್ ರೆಡಿ ಆಗಿದೆ ಗೈಸ್, ಇವರು ನೋಡಿ, ಇವರು ನೋಡಿ ಗೈಸ್. Yes, wow, fantabulous. ಎಣ್ಣು ಅಂಜು ಮನ್ಪಿಯಾ ಪ್ಲೀಸ್. ಗೈಸ್ 2 ಮೀನು ಸಿಕ್ಕಿದೆ ನಮಗೆ, ಬಟ್ ನಮ್ಮ ಎಕ್ಸ್ಪೆಕ್ಟೇಷನ್ 3 ಸಿಗ್ಬೇಕಂತ. ಎಕ್ಸ್ಪೆಕ್ಟೇಷನ್ 3 ಸಿಗ್ಬೇಕಂತ, ಸಿಕ್ಕಿರೋದು 2. ಲ್ಯಾಂಡಿಂಗ್ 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 ಅವು ತಾಕೊಂಡು ತಾತಂಗ ಸಾಬಿತ್ ಅವರು ಫಸ್ಟ್ ಮೀನು ಹಿಡಿದಿದ್ದಾರೆ. ಎಷ್ಟು 1 ಇಂಚ? ನಮ್ಮ ತಮೀಮ್ರವರು ತಮ್ಮ ಅಸ್ತ್ರವನ್ನು ತೆಗೆದಿದ್ದಾರೆ, ಬಲೆಯನ್ನು. 11 ಫೀಟ್ ಬಲೆ ಇದು. ಸಾಬಿತ್ರವರು ಆ್ಯಕ್ಟಿವ್ ಆಗಿ ಫಿಶಿಂಗ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಇಲ್ಲೊಂದು ಬಲೆ ಇದೆ ನೋಡಿ ನೋಡಿ, ಮೆಲ್ಲ ಮೆಲ್ಲ ನೋಡಿ ಮಾರೆ, ಅದು ಮೆಲ್ಲದ ಪೀಸು, ಹರಿಬೇಡ ನೋಡಿ. ರಿವರ್ ಇದು ಮೇನ್ ರಿವರ್ ಅಲ್ಲ, ಇದು ಸಬ್. ಇದು ಇನ್ನು ಮೇನ್ ರಿವರ್ ಮುಂದೆ ಆ ಕಡೆ ಹೋದರೆ ಮೇನ್ ರಿವರ್ ಇದೆ. ಮೇನ್ ರಿವರ್ಗೆ ನಾವು ಹೋಗೋದಿಲ್ಲ, ಇಲ್ಲೇ ಸಾಕಾಗ್ತದೆ ನಮಗೆ. ನೋಡುವ ಏನು ಸಿಗ್ತದೆ ಅಂತ. ಚಿಕ್ಕ ಚಿಕ್ಕ ಮೀನುಗಳು ಸಿಗ್ತಾ ಉಂಟು, ದೊಡ್ಡ ಮೀನು ಇದುವರೆಗೂ ಕ್ಯಾಚ್ ಆಗಿಲ್ಲ. हमारा और एक टीम इधर मच्छी पकड़ने के लिए कोशिश कर रहे थे. देखो उधर आगे है, पकड़ दिया. वाट ए फैंटाबुलस. ಸಂಟ್ಯಾರ ಮഞ്ഞക്കുರಿ. ಅಲ್ಲಿ ರೆಡ್ ಮഞ്ഞക്കുರಿ ಆಲ್ರೆಡಿ ಉಂಟು. ನಿಂಗೆ ಇದು ಗಾಳಕ್ಕೆ ಕೋಕ್ಯಾರ ಬೋಡ ಗಾಳಕ್ಕೆ ಕೋಕ್ಯಾರಂತೆ ಕ್ಯಾಬೇಜ್ ಇಟ್ಟಿಯಾ ಜೀತು ಮಲ್ಲ ಗಾಳ ಗಾಳಕ್ಕೆ ಲೈವ್ ಫಿಶ್ ಬೆರಿ ಕೋಕು ಬಿಡ್ಲೆ ನನ್ನ ಹತ್ರ ಸ್ವಲ್ಪ ಲೈವ್ ಫಿಶ್ ಇದೆ ಈಗ, ನಾವು ಬಲೆಯಲ್ಲಿ ಹಿಡ್ದಿರುವಂಥದ್ದು. ಸೊ ನೋಡಿ, ಇದನ್ನು ನಾನೀಗ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನಮಗೆ ದೊಡ್ಡ ದೊಡ್ಡ ಫಿಶನ್ನು ನಾವು ಹಿಡಿಯೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಸರಿ ಕಷ್ಟ ಇದೆ ಇದನ್ನು ಹಿಡಿಯೋದು, ನಾವು ಗೊತ್ತಲ್ಲ, ತುಂಬ ಜಾಗ್ರತೆ ಆಗಿರಬೇಕು. ಯಾಕಂದರೆ ಇದೇನು ಮಾಡುತ್ತೆ, ಹೊರಲಾಡೋ ಇದರಲ್ಲಿ ನಿಮ್ಮ ಕೈ ಮೇಲೆ ಹುಕ್ಕು ಹತ್ಬೋದು. ಒಂದು ಮೀನು ಯಾರಿಯಾ? ಒಂದು ಮೀನು ಯಾರು ರೆಡ್ ಬಾರ್ದು ಒಂದು ಎಟ್ಟಿಲ್ಲ ಗೊತ್ತು. ಎಟ್ಟಿದೆ ತೊಗೊಳ್ಳಿಯ ಎಟ್ಟಿ ಸ್ಮೆಲ್ ಜಾಸ್ತಿ ಅದ. ಇದು ಕರುಣೆ ಇಜ್ಜು ಮಾರ, ಜೀವ ಮೀನಿಗೆ ತಿನ್ನು ಆಡೋದಿಲ್ಲ. ಮೀನು ಪತ್ತನಾಗ ಕರುಣೆ ತೋಚ್ಪಾಂಡ ಉಂಡತ್ತ, ಕರುಣೆ ಬೇರೆ ವಿಷಯ ತೋಚ್ಪಾಪ ತಿನ್ರ ಬಿಡೋದತ್ತ.
ತಿಕ್ಕೊಂತಿದ್ಯಾ ಜಂಚನೆ ನಾವು ನೋಡಿ ಒಂದು ಕುಡ್ಪಲ್ಲ ಏನಿಲ್ಲ ಇಂಚ ಪತ್ತನ ಸಾಗಿ ನೋಡಿ ಮೂಂಜಿ పోతుందా పోపున ఫీల్ అవునా చెప్పోడుందా పోతుంది మరి సైతుందా ಸೈತನಕ್ಕೆ ఇత్తు మళ్ళీ మీద పడతాయి nice one. ಗೈಸ್ ಹಾಗೆ ನಮ್ಮ ಇವತ್ತಿನ ಫಿಶಿಂಗನ್ನು ಸ್ವಲ್ಪ ಸಿಕ್ಕಿದೆ ನಮಗೆ ಫಿಶ್, ಆಮೇಲೆ ತೋರಿಸ್ತೀವಿ. ಇವಾಗ ದೋಣಿಯಲ್ಲಿದ್ದೀವಿ. ಸಾಬಿತ್ ಎಂತ ಬಲೆ ಬಿಸಾಡ್ತೀಯಾ? ಅಲ್ಲೊಬ್ರು ಬಾಳೆ ಬಿಸಾಡೋ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದೆ. ಜೀತನ್ ಗೊತ್ತಿದೆ ಆ ಸಾಬಿತ್ನಾದಿತ್ತು. ಹಾಗೆ ಬಲೆ ಸೆಟ್ ಆಗ್ತಾ ಇದೆ. ಇದೊಂದು ಬಲೆ ಇಲ್ಲಿತ್ತು, ಇದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಮತ್ತು ಈ ದೋಣಿ ಅಷ್ಟು ಫೈಬರ್ ದೋಣಿ ಆದ್ದರಿಂದ ಈಗ ಎಕ್ಸ್ಪರ್ಟ್ ಎಂತ ಹೇಳೋದು ನಾವಿಕ ಈಗ ದೋಣಿಯನ್ನು ಮುನ್ನಡೆಸ್ತಾ ಇದ್ದಾನೆ. ಸಾಬಿತ್ರವರು ಬಲೆ ಬೀಸುವುದರಲ್ಲಿ ಪರಿಣತಿಯನ್ನು ಹೊಂದಿದಂತಹ ಒಂದು ಹೊಡೆಬಡಿಯ ದಾಂಡಿಗ. ಬೊಂಬೈಯಿಂದ ತಂದಂತಹ ಬಲೆಯನ್ನು ಬೀಸ್ತಾ ಇದ್ದಾರೆ. ಅದೆಂತ ಒಂದು ವಾರ ಮುಂಬೈಯಲ್ಲಿ ಹೋಗಿ ಟ್ರೈನಿಂಗ್. ಹಾಗೆ ನೋಡುವ ಈ ಕಾಲ್ ಬರೋದ್ರಲ್ಲಿ ಈಗ ಸಾಬಿತ್ರವರು ಪೂರ ತಯಾರಿಯಲ್ಲಿದ್ದಾರೆ. ಯಾವುದೇ ಕ್ಷಣದಲ್ಲಿ ಮೀನುಗಳಿಗೆ ದುಸ್ವಪ್ನವಾಗಿರುವ ಮೀನುಗಳ ದುಸ್ವಪ್ನ ಸಾಬಿತ್ರವರಿಂದ ಒಂದು ಉತ್ತಮವಾದಂಥ ಎಸೆತ, ಅಗಲ ಎಸೆತ, ಉತ್ತಮವಾದಂಥ ಎಸೆತ. ತಮೀಮ್ ಹೇಗಿತ್ತು ಇವತ್ತು? ಒಂದು 2-3 ಗಂಟೆ ಸಿಕ್ತು. ಹೌದಾ? ಆ ಥರ ಇತ್ತಾ ಎಕ್ಸ್ಪೀರಿಯನ್ಸ್? ಪಲ್ಗುಣಿ ನೋಡಿ, ರಿವರ್ ನೋಡಿ, ಪಲ್ಗುಣಿ ರಿವರ್, ಉಕ್ಕಿ ಹರಿತಾ ಇರುವಂಥ ಪಲ್ಗುಣಿ ರಿವರ್. ಈ ಪಲ್ಗುಣಿ ರಿವರಲ್ಲಿ ನಮ್ಮ ಈ ಒಂದು ಮೀನು ಹಿಡಿತ. ಇಂತಹ ವಿಡಿಯೋಗಳಿಗಾಗಿ ನಿಮ್ಮ ಸಪೋರ್ಟ್ ತುಂಬ ಅಗತ್ಯ ಇರುತ್ತೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಈ ವಿಡಿಯೋನ. ಸೊ ಇನ್ನೂ ಹೆಚ್ಚೆಚ್ಚು ಇಂಥ ಕಂಟೆಂಟ್ಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಏನು ಹೇಳ್ತೀವಿ ತಮೀಮ್? ತಮೀಮ್ ಚಾನಲ್ ಓಪನ್ ಮಾಡ್ತಾ ಇದೆಯಲ್ಲ ಫಿಶಿಂಗ್ ಇದು? ಇಲ್ವಾ? ಮಾಡು ಮಾರೆ. ನಂದೊಂದು ಚಾನಲ್ ಬರ್ತಾ ಇದೆ. ಆ ಚಾನಲ್ ಸದ್ಯದ ಹೆಸರಲ್ಲಿ ಇವಾಗ ನನ್ನ ವರಾಲ್ ಅಂತ ಇಡೋಣ ಅಂತ ಒಂದು ಪ್ಲಾನ್. ಹೇಳಿ ಗೈಸ್, ಕಮೆಂಟ್ ಮಾಡಿ. ತಮೀಮ್ ಕಮೆಂಟ್ ಮಾಡಿ. ತಮೀಮ್ ಸಾಬಿತ್ರವರ ಎಸೆತ, ಮತ್ತೊಂದು ಎಸೆತದತ್ತ ಸಾಬಿತ್ರವರು ದೋಣಿ ಅಲಗಾಡಿಸಿ ಒಂದು ಎಸೆತ. ನಾವಿವತ್ತು 3:30-4 ಗಂಟೆ ಅಷ್ಟೊತ್ತಿಗೆ ನಾವು ಸ್ಟಾರ್ಟ್ ಮಾಡಿದ್ದು. ಅಲ್ಲಿ ಅದು ನೀರು ಅಲ್ಲಿ ಬಂತಲ್ಲ ಒಂದು, ನಾನು ಎಣಿಸಿದ ಅಲ್ಲಿ ಯಾವುದು ನೀರುಂಟು ಅಂತ. ಆ ಕಡೆ ಎಂತಾದ್ರೂ ಉಂಟಾ? ಗುಂಡಿ ಜಾಸ್ತಿ ಆಯ್ತಲ್ಲ ಗೈಸ್, ಗುಂಡಿ ಜಾಸ್ತಿ ಆಯಿತು. ಇದು ಜಾಸ್ತಿ ಗುಂಡಿದ್ರೆ ಎಂತಾದ್ರೂ ಉಂಟಾ? ನೋಡಿ ಈ ಸೈಜ್ದೊಂದು, ಅದೊಂದು
2-3 ಇಂಚು. ಹಾಂ ಈಗ ಹೋಗ್ತಿತ್ತು ಅದು. ಜೀತನ್ ಎಂತ ಆಗ್ತದೆ ಗೊತ್ತುಂಟಾ, ನೆಲ ತುಂಬ ಡೀಪ್ ಇದ್ದರೆ ಅದು ಸ್ಪ್ರೆಡ್ ಆಗಿ ತಲುಪಲಿಕ್ಕೆ ಆಗೋದಿಲ್ಲ, ಆಗ ಮೀನಿಗೆ ಎಸ್ಕೇಪ್ ಆಗಲಿ ಆಗ್ತದೆ. ನೋಡಿ ಇಲ್ಲಿ ನಾವೊಂದು ನೆಟ್ಟನ್ನು ಬೀಸಿದ್ದೀವಿ, ನೆಟ್ಟನ್ನು ಹಾಕಿದ್ದೀವಿ. ಇಲ್ಲಿ ಈ ಸ್ಪಾಟಿಗೆ ಜಾಸ್ತಿ ಉಂಟು. ಓಪುಂಡು ಪಾಡಿ ತಿಕ್ಕನಾದ್ರೆ ತಿಕ್ಕಂಡು. ನೆತ್ತ ಬಲ್ಲೊಂತೆ ಉದ್ದ ಮಾಡ್ಬೋದು. ಹಗ್ಗ ಸ್ವಲ್ಪ ಕಡಿಮೆ ಇದ್ರದ್ದು, ಆ್ಯಕ್ಚುಲ್ ಹಗ್ಗ ತರಲಿಲ್ಲ ಸ್ವಲ್ಪ. ಯಾ ದೇವರಕ್ಕೆ ಮೊಬೈಲ್ಗೆ ಒಂದು ಹೊಡೆತ ಕೊಟ್ಟು ಬಿದ್ದ. ಉಂಟಾ ಕ್ಲೀನ್ ತೋಜೋದು. ಹಾಗೆ ನೋಡಿ ಯಾವ ರೀತಿ ರಿವರ್ ಹರಿತಾ ಇದೆ ಅಂತ. ಈ ರಿವರ್ಗೆ ಮುಂದೆ ಡ್ಯಾಮ್ ಇದೆ, ಇವಾಗ ಓಪನ್ ಇರುತ್ತೆ ಗೇಟ್, ಅದಕ್ಕೆ ಫ್ಲೋ ಇದೆ. ವೇಟ್ ಉಂಡತ್ತ. ಒಂದು ಕರಿ ಮೀನು ಇರಬೇಕು, ಸರ್ಕಾರಿ ಮೀನು ಅಂತ ಹೇಳ್ತಾರೆ. ಎಂತ ಸಹ ಇಲ್ಲ, ತರಕಾರಿ ಮೀನು ಕೂಡ ಇಲ್ಲ. ಹಾಕಿದ ನೆಟ್ ಅಂತ ತೆಗಿವ ಜೀತನ್. ಓ ಅಲ್ಲೊಂದು ಕುತ್ತಿ ಕಾಣ್ತಾ ಉಂಟಾ, ಅಲ್ಲಿ ಉಂಟಲ್ಲ, ನಾವಿದು ಬಲೆ ಹಾಕಿದ್ದೇವೆ, ಬಲೆ ಕಟ್ಟಿದ್ದೇವೆ, ಅದನ್ನು ತೆಗಿಬೇಕು. ಅದರಲ್ಲೊಂದು ನಿರೀಕ್ಷೆ ನಮಗೆ ಉಂಟು ಅಲ್ಲ, ಎಂತ ಹೇಳ್ತಿ? ನಮ್ಮ ಪ್ರಯತ್ನ. ಮೀನು ಸಿಗುದು ಬಿಡುದು ತಾಮೀಮು. ಆಗ ಒಂದು ಕಂಬದಲ್ಲಿ ನೇತಾಡಿ ನೀರು ಬೋಟಿಂದ ಜಸ್ಟ್ ಜೀತನ್ ಬೋಟಿಂದ ಜಸ್ಟ್ ಉದುರ್ಲಿಕ್ಕೆ ತಮೀಮು. ಇವನೀಗ ಬಗ್ಗು ತಮೀಮ್ ಬಗ್ಗು ಮಾರೆ. ಬೀಳ್ಲಿಕ್ಕೆಲ್ಲ ಕರೆಕ್ಟ್ ಬೀಳ್ತಾ ಉಂಟು, ಆದರೆ ಡೀಪ್ ಜಾಸ್ತಿ ಇರಬಾರ್ದು. ಅಲ್ಲಲ್ಲ, ಡೀಪ್ ಜಾಸ್ತಿ ಇರಬಾರ್ದು. ಡೀಪ್ ಜಾಸ್ತಿ ಇದ್ದ ತಕ್ಷಣ ಅದಕ್ಕೆ ಸಹ ಜೀವದ ಮೇಲೆ ಆಸೆ ಇರುವುದಿಲ್ಲ, ಅದಕ್ಕೆ ಸಹ ಓಡ್ತದೆ ಅದು. ಬಿಡು ಡೀಪ್ ಬಿಡು. ಮಳೆ ಸಿಕ್ಕಾಪಟ್ಟೆ ಮಳೆ, ಕಂಟಿನ್ಯೂಸ್ ಮಳೆ ಬರ್ತಾಯಿತ್ತು. ಧೋನಿ ಬ್ಯಾಲೆನ್ಸ್ ಮಾಡಿ. ಏ ತಮೀಮ್, ಅಲ್ಲಿ ನಿನ್ನ ಕಾಲಡಿಯಲ್ಲೆಲ್ಲ ಒಂದೊಂದು ಮೀನು ಮತ್ತೆ ತೆಗಿಬೇಕಾಯ್ತಾ? ಓ ಮಲ್ಲ ಒಂದು ಪನ್ನಗನೆ ಗೊತ್ತಾಯ್ಜಾ? ಇಲ್ಲ. ಹಾಂ ಏ ಬಾಬಾ ತೆಗಿಯೋ ಬಾ. ಕುತ್ತಿಡು ಒಂಜಿ ಉಂಡು ಐನಿಂದ ದಾದ ಮಾಡ್ಪುಣೆ ಗಿಚ್ಚ ಒಂದು ಪುಣ್ಣ ಒಟ್ಟಿಗೆ ಮೀನ್ದೊಟ್ಟಿಗೆ ಇದೆ ಪುಣ್ಣ ಹಾಂ ದೇ ಇಜ್ಜನ ನೋಡು ಎಂತಾದ್ರೂ ಮಾಡುವ. ಇಲ್ಲೊಂದು ಬಲೆ ಕಟ್ಟಿದ್ದೇವೆ, ಸ್ವಲ್ಪ ಚಿಕ್ಕ ಕಣ್ಣಿದ್ದು ಬಲೆ. ಅದರ ಮುಂದೆ ಇನ್ನೊಂದು ಬಲೆ ಇದೆ, ಸ್ವಲ್ಪ ದೊಡ್ಡ ಕಣ್ಣಿದ್ದು. ಅದರಲ್ಲಿ ಎಂತ ಸಿಗಲಿಲ್ಲ ನಮಗೆ. ಈ ಚಿಕ್ಕ ಬಲೆಯಲ್ಲಿ ಕಂಟಿನ್ಯೂಸ್ ಚಿಕ್ಕ ಮೀನುಗಳು ಸಿಗ್ತಾ ಉಂಟು. ಇವನು ಬೆಂಗಳೂರಿಂದ ಬರೀ ಇದಕ್ಕೋಸ್ಕರ ಬಂದಿರೋದು. ನಮ್ಮ ಜೊತೆ ಫಸ್ಟ್ ಟೈಮ್ ಬರೋದು ಫಿಶಿಂಗ್ ಟ್ರಿಪ್ಪಿಗೆ. ನಿನ್ನ ಜೊತೆ ಫಸ್ಟ್? ಇವರ ಜೊತೆ ಎಲ್ಲ ಹೋಗಿದ್ದಾನೆ, ನನ್ನ ಜೊತೆ ಫಸ್ಟ್. ಹಾಂ ಬಿಚ್ಚಲ ಮೀನ್ ಜೊತೆ ಕೂಡ ಒಂದುವೇ ಬೇಲ ಅವು ಮಾರೆ. ಈಗ ಸಾಬಿತ್ ಎಂಥದ್ದು ಒಂದು ಕೋಲ್ ಬೇಕು ಅಂತ ಹೇಳಿದ, ಕೋಲ್ ತಗೊಂಡು ಹಾಂ ಈಗ ಅದನ್ನು ಕರೆಕ್ಟಾಗಿ ಅವನು ತೆಗಿತಾ ಇರೋದು ಪ್ರಯತ್ನ ಮಾಡ್ತಾ ಇದ್ದಾನೆ. ಹಾಂ ನೋಡಿ ಮೀನಿದೆ. ಮೀನು ಈ ಬಲೆಯಲ್ಲಿ ತೆಗೆದಾಗ ಮೇಲೆ ದಾಲಾಪ್ಚಿ ಎಂತ ಆಗೋದಿಲ್ಲ. ಮೀನು ತೆಗಿ ನೀನು. ಹಾಂ ಅಂದಂದು ಅಲ್ಪ ಮಲ್ಲ ಉಂಡ್ಯಾ ಜೀತು, ಅಲ್ಲಿ ಎದುರಿದ್ದುಂಟಲ್ಲ ಆ ಸ್ವಲ್ಪ ದೊಡ್ಡ ಕಣ್ಣಿದ್ದು ಬಳೆ, ಬಟ್ ಅದನ್ನು ಇಲ್ಲಿ ಕಟ್ಟಬೇಕಿತ್ತು ನಿಜವಾಗಿ. ಸಾಬಿತ್ ನಿಂದ ದಾದ ಬನ್ನಿ ಮುಲ್ಪನೆ ತೇಡೆ ತಿಕ್ಕುದು ಆಡೇ ಪೋಪುಜಿ ಅವ ಅರ್ಧ ಮುಟ್ಟ ಮಾತ್ರ ಪೋಪುನು.
ಈಗ ಓ ನೈಸ್ ನೈಸ್ ಮಿತ್ ಉಳ್ಳಾಯ್ಪಾಡು ಸಿಕ್ಕದೆ ಉಳ್ಳಾಯ್ಪಾಡು ಒಳಗಡೆ ಹಾಕು ಮಾರೆ ಬಿದ್ದರೆ ಒಳ್ಳೆ ಒಳ್ಳೆ ಸೈಜ್ ಮೀನು. ಆ ಕಡೆ ಬಿಡಬೇಡ ಮಾರೆ, ಆ ಕಡೆ ಬಿಡಬೇಡ. ದಾಲಾಬಜಿ ಎಂಚ ದಾಲಾಬಜಿ ನೋಡಿ ಅದ ಏ ನೆತ್ತ ಅಮ್ಮ ಪಪ್ಪ ತಿಕ್ಕೊಡಿಯಾ ಏಕಂಚೆ ಗೊತ್ತೇ ಇದೆಂತ ಗೊತ್ತುಂಟ ಜೀತನ ಅದು ಬಾಳೆ ಮೀನು ಅಂತ ಹೇಳ್ತಾರಲ್ಲ ನೋಡು, ದೊಡ್ಡ ಸೈಜ್ ಅವೇ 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 ಆಯ್ತಾ ಕಿನ್ನಿ ಬೋಡನ ಬುಕ್ಕ ತೋರಿಸ್ಪಾವೆ. ಒಂದು ಇವತ್ತು 8-10 ಜನರಿಗೆ ನಮಗೆ ಒಳ್ಳೆ ಫ್ರೈ ಮಾಡಲಿಕ್ಕೆ ಬೆಸ್ಟ್. ಇದು ಕ್ಲೀನ್ ಮಾಡಲಿಕ್ಕೆ ಉಂಟು ಕೆಲಸ. ಕ್ಲೀನಮ್ಮ ಮಾಡ್ತಾರೆ. ಅಮ್ಮ ಅನ್ಪೇರು ಅಂಡ ಒಂಜಿ చెక్కి గడ్డి ఎత్తుంది మారే ఏ మళ్ళీ అందు యావు వరాలు ఉండತ್ತ పోయినట్టు కదా అలా ನೋಡಿ ಹಾಗೆ ಅವು ಬೆಪ್ಪನ ಜನ ಸರಿ ಹಾಂ ఏ ಮತ್ತೆ ಮರಕತ್ತಂದು ಐಕು ಗೊತ್ತೇಜಿ ಹಾಂ ಹಾಂ ಬೆಳಗ್ಗೆವರೆಗೆ ಬಿಟ್ಟರೆ ಯಾವುದು ಸಹ ಇರೋದಿಲ್ಲ, ಅದಕ್ಕೆ ಆಗಾಗ ತೆಗಿತಾ ಇರಬೇಕು. ಇದನ್ನು ಹಾಕಿ ಹೋಗುವಾಗಿಲ್ಲ ಬೆಳಗ್ಗೆ, ಮತ್ತೆ ಅದು ಹಾಳಾಗ್ತದೆ ಮೀನು. ಆತು ಮಲ್ಲ ಒಟ್ಟೆ ಬಂತಿನ್ನ ಮಾರೆ ಒಂಜಿ ಎಲ್ಲೆ ಮೀನಿಗೆ ಬೋಡದು 200 ರೂಪಾಯಿದ ಬಲ್ಲೆ ಅನ್ಪುನ ವಿಷಯ ಕರೆಕ್ಟ್ ಆಯನ. ಅದು 200 ರೂಪಾಯಿ 500 ರೂಪಾಯಿ ಬತ್ತನು 500 ರೂಪಾಯಿ ಬತ್ತನು ಒಂದ ಏ ವಾಳ ಹತ್ತದ ಮನ್ಪಾತ ಒಂದ ಆಯ್ತಂದು ತುಲ ಮೀಸೆ ತುಲ ಏ ಗ್ಯಾರಂಟಿ ಸ್ಪೂನ್ ಪಾಡ್ನ ಮುಲ್ಪಾವು ಆಯ್ತಾ ಅಮ್ಮೆಲ್ಲ ದಿಕ್ಕು ಅಮ್ಮಲ್ಲ ದಿಕ್ಕು. ಮೀನಿನ ರಾಶಿ ಗೈಸ್, ಮೀನಿನ ರಾಶಿ. ಈ ಬಾಲೆ ಮಾತ್ರ ಪಾಸ್. ಬಾಲೆನು ಮಾತ್ರ ಇವರುಂಟಲ್ಲ ಚಿಂದಿ ಮಾಡಿದ್ದಾರೆ ಭಾಷೆ ಇಲ್ಲದವರು. ಅಲ್ಲಿ ಬಿದ್ದದು ಮೀನು ಇಷ್ಟು ಚಿಕ್ಕದು, ಅದು ಎಂತ ಮಾರ ಅಷ್ಟು ದೊಡ್ಡ ಹೊಟ್ಟೆ ಆದದು. ಅಲ್ಲಿ ನೋಡೊಮ್ಮೆ ಅಲ್ಲ, ಒಂದು ದೊಡ್ಡ ಸೈಜ್ ಮೀನು ಸಿಕ್ಕಿ ಹಾಗೆ ತೆಗೆದ್ರೆ ಓಕೆ ಮಾಡ. ಎಂತ ಅವಸ್ಥೆ ಅಂತ ಗೊತ್ತಿಲ್ಲ. ಹಾಂ ಫ್ರೈ ಮಾಡೋದು ಇದು ಸ್ನ್ಯಾಕ್ಸ್. ಈಗ ಮೇನ್ ಕೋರ್ಸಿಗೆ ಇವಾಗ ಸಿಗ್ತದಾ ನೆಕ್ಸ್ಟ್ ಬೆಳೆಯಲ್ಲಿ? ಮೇನ್ ಕೋರ್ಸ್ ನೋಡುವ, ಅದರಲ್ಲಿ ಸಿಕ್ಕಿದ್ರೆ ಇಲ್ಲಿಂದ ಸ್ವಲ್ಪ ಬೊಬ್ಬೆ ಹಾಕಿ ಕೊಂಡೋದ್ರೆ ಆ ಕಡೆ ಓಡ್ಬೋದು. ಹಾಂ ಅಂಚನೆ ಬುಕ್ಕದ ಬಾಲೆ ಪರಿತದೆ ದೆಪ್ಪುನು ಅವು ಒಂದು ತೇಡೆ ಬೂರ್ನ ಮಾತ ದುಂಬು ಇಲ್ಲದಾಕ್ಲು ಒಂಜಿ ಆಕ್ಲ ಗಿಟ್ಟ ಪೋನಿಜ್ಜಾನೆ ಅಂಕ್ಲ ಅವು ಬೂರ್ನೊಂಜಿ ಹಚ್ಪ ಮಾತ ಬೂರ್ನಿಯಾ. ಹಾಂ ಆಯ್ತು ಮುಳ್ಳುಲ್ಲ ಉಂಡು ತೇಡೆಗೆ ಎಂತ ಹೇಳ್ತಾರೆ ಮರ? ತೇಡೆಗೆ ಎಂತ ಹೇಳುದಾ ಕನ್ನಡದಲ್ಲಿ? ತೇಡೆಗೆ ಇದು
ಮುಷಿ ಮೀನು ಅದೇ ಅಂಚಿನ ಇಟ್ಕೊಂಡಿದ್ದೀನಿ ಸರ್. ಅಲ್ಲ ಒಳ್ಳೆ ಸೈಜ್ದು ಉಂಟು ಮಾರೆ, ಒಳ್ಳೆ ರುಚಿ ಇರ್ಬೋದು ಅದು ಮಾತ್ರ. ಬಾಲೆ ಓಲ್ ಪಾಡ್ದಲ್ಲ ಈತೆ ಮೀನು ತಿಕ್ಕೊಂಡು ಮಾತ್ರ ಬಾಳೆ 10 ನಿಮಿಷದ ಮೀನು ತಿಕ್ಕೊಂಡಿತ್ತು ಎಂಕ್ಲಿ ಕರೆಂಟ್ ಆಗ ಮೀನು ನಿಂತದ ಜೀವನ ಆ ವಿಜ್ಜಿ ಮಾರೆ ನಿಲ್ಲಿರಾ ಅಂದೆ ಹೌದಾ ಉಂಟು ಜೀತು ಗೊತ್ತೊಂದು ರಾತ್ರಿ ಮತ್ತೆ ನಾವು ಈಗ ರಾಧ ನೆಡ್ಡೆ ಬುಧರ ಈಲ್ ಉಂಟು, ಬಟ್ ಆ ಈಲ್ ಇಲ್ಲ ಇಲ್ಲಿ. ಈಲಿಗೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ಇಲ್ಲಿ ಜನರೇ ಇಲ್ಲಿ ಇದು ಎಂತ ಹೇಳುದ, ಮರಿಮುಗುಡು ಅಲ್ಲ, ಮುಗುಡು ಅಲ್ಲ ಮರಿಮುಗುಡು ಈಲ್. ಹೌದೌದು ಮರಿಮುಗುಡು ನೋಡಿ, ಅದು ಇದು ಪುರಿಯೋಳು ಇಲ್ಲಿ ಮಲೆಜ್ಜಿ ನಮ್ಮ ಪನ್ಪುಣು ಮರಿಮುಗುಡು ಬೊಲ್ದತ್ತು ಉಚ್ಚುದಲೆಕ್ಕೆ ಪುಣು ಉದ್ದ ಅತ್ತು ಎಲ್ಲಿ ಅತ್ತು ಸಪುರದ ಅತ್ತು ಅಷ್ಟು ಅಡ್ಡು ಟೈಪ್ ಉಂಡು ಒಂಜಿ ಉಚ್ಚೆ. ಹಾಂ ಗೈಸ್, ನಿಮಗೆ ಗೊತ್ತಿದ್ರೆ ಹೇಳಿ, ನಮಗೆ ಸ್ವಲ್ಪ ಜ್ಞಾನದ ಕೊರತೆ ಉಂಟು. ನೀವು ಕಮೆಂಟ್ ಹಾಕಿ ನಮಗೆಲ್ಲ ಜ್ಞಾನ ಸ್ವಲ್ಪ ಕೊಡಿ. ಹಾಂ ದಾಲಜಿ ಅವು ಒಂಜಿ ತೇಡೆ ಮಾತ್ರ ಒಂಜಿ ಅಂಚತ್ತ ತೇಡೆ ಮಾತ್ರ ಒಂಜಿ ಮುಳ್ಳು ತಾಗಿರವಲ್ಲಿ ನಂಜಿ ಅವು ತೇಡೆ ಅವು ಆಕಲ ರಡ್ಡು ಉಂಡತ ಕೈ ಕೆಸರಾದರೆ ಬಾಯಿ ಮೊಸರು. ಹೇಳು ಡೈಲಾಗ್ ಹೇಳಲಿಕ್ಕೆ ಡೈಲಾಗ್ ಎಂತ ಕಡಿಮೆ ಇಲ್ಲ. ಎಷ್ಟು ಮೀನು ಮಾರ, ಮೀನು ತೆಗೆದು ತಮೀಮು ನಿನ್ನ ಮೇಲೆ ತೆಗಿಯುವಾಗ ನೀನು ನೆನ್ಸ್ಕೊಳ್ಳೋದಂತ ಮೀನು ಇರಬಾರ್ದು ಅಂತಲ್ಲ ಎಕ್ಸ್ಪೆಕ್ಟ್ ಮಾಡಿ ತೆಗೆಯೋದಲ್ಲ. ದೇವರೇ ಮೀನು ಇರದೇ ಇದ್ರೆ ಸಾಕು ಅಂತ ಅವನ ಮುಖ ನೋಡೋ ಗೊತ್ತಾಗ್ತಾ ಉಂಟು. ಆದರೆ ತಮೀಮನು ಮೆಚ್ಚಬೇಕು. ನಾನು ಬೋಟ್ ತಗೊಂಡು ಬರ್ತೇನೆ ಅಂತ ಹೇಳುವಾಗ ಅವು ಫಸ್ಟ್ ಬಂದವನು ಅವನು ನೋಡು. ಹಾಂ ವರ್ಷ ಅವನ್ ಎಲ್ಲಿ ತುಲ್ಲ ಅಲ್ಪ ಎದುರುಂಚಿದಿಲ್ಲ ಡಿಫ್ರೆಂಟ್ ಮೀನು ತೇಡೆನಾ ತೇಡತ್ತು ತೇಡತ್ತು ಅವನು ತೌಸಿಫ್ ಇದ್ದಾನೆ, ಅವನಿಗೆ ಇದರಲ್ಲಿ ಬೋಟಲ್ಲೆಲ್ಲ ಧೈರ್ಯ ಇಲ್ಲ. ಅವನಲ್ಲಿಂದ ನೋಡ್ಕೊ ಯಾವುದೋ ಒಂದು ಆರಿ ಹೋಯ್ತಾ ಅಂತ. ಇಲ್ಲ ನೆಟ್ ಒಳಗಡೆನೆ ಉಂಟು. ಎಲ್ಲ ಮೇಲೆ ಹಾಕು ತಗೊಂಡೋಗ್ಲಿ. ಮೇಲೆ ಹಾಕು ಮಚ್ಚ, ಮೇಲೆ ಹಾಕು. ಹಾಂ ಮುಗೀತು, ಆಯ್ತಾಯ್ತು. ಹಾಂ ಹೋಗ್ಲಿ. ಮಳೆ ಗೈಸ್, ಮತ್ತೆ ಮಳೆ ಬಂತು. ಇನ್ನೊಂದು ಮುಂದೆ ಉಂಟು, ಕತ್ಲಾಗ್ತಾ ಬಂತು. ನಾವು ಬೇಗ ಹೋಗಬೇಕು. ಹಾಗೆ ನಾವಿಲ್ಲಿ ಕಟ್ಟಿರುವಂಥ ಬಲೆಯಿಂದ ನೋಡ್ತೇವೆ ಬಲೆಯಲ್ಲಿ ಏನಿದೆ ಅಂತ. ಎಸ್ ಏನಾದರೂ ಇದೆಯಾ? ನಾನು ಹಾಂ ನೋಡಿ ಹಾಗೆ ಹಾಂ ಮೀನಿದೆ. ಈಗ ಎಷ್ಟು ಮೀನು ಸಿಕ್ಕಿದೆ ನೋಡಿ. ಮಳೆ ಇತ್ತು, ಸೊ ನೋಡಿ ಒಳ್ಳೊಳ್ಳೆ ಸೈಜ್ ಮೀನುಗಳು, ಡಿಫ್ರೆಂಟ್ ಟೈಪ್ಸ್ ಆಫ್ ಮೀನು ಸಿಕ್ಕಿದೆ. ಇದರಲ್ಲಿ ಎರಡೇನೋ ಗಾಲಕ್ಕೆ ಸಿಕ್ಕಿರುವಂಥದ್ದು, ಮತ್ತೆಲ್ಲ ಬೀಸು ಬಲೆ ಮತ್ತು ಬಲೆ ಕಟ್ಟಿರೋದು. ಇದೆಲ್ಲ ವೆರೈಟಿ ಮೀನುಗಳಿದೆ ನೋಡಿ. ಸೊ ಇವತ್ತಿಗೆ ಇಷ್ಟ ಆಗಿದೆ. ಇನ್ನು ಬಲೆ ಕಟ್ಟಿ ಬಂದಿದ್ದೀವಿ, ನಾಳೆ ನೋಡಬೇಕು. ಹಾಗೆ ಇವತ್ತು ಹಿಡಿದಂಥ ಫ್ರೆಶ್ ಮೀನು, ನದಿ ಮೀನು ನಾವಿವಾಗ ಟೇಸ್ಟ್ ಮಾಡಲಿಕ್ಕಿದ್ದೇವೆ. ಫ್ರೈ ಮಾಡಿದ್ದೀವಿ, ನೋಡೋಣ ಹೇಗಿದೆ ಅಂತ. ಒಂದು ಮೀನನ್ನ ನಾನು ಟೇಸ್ಟ್ ಮಾಡ್ತೀನಿ. ಓಕೆ, ಸೌಂಡ್ ಮಾತ್ರ ಬರೋದು. ಮುಳ್ಳಿದೆ, ಸಕ್ಕತ್ತು ಮುಳ್ಳಿದೆ, ಸ್ವಲ್ಪ ಅಲ್ಲ. ಒಳ್ಳೆ ಟೇಸ್ಟ್ ಇದೆ. ಆ್ಯಕ್ಚುಲಿ ನದಿ ಮೀನು ಬಗ್ಗೆ ಈ ಡ್ಯಾಮಲ್ಲಿ ಸಾಕಿರೋದನ್ನು ನಾವು ಸಾಕಿರೋ ಮೀನನ್ನು ತಿಂತೀವಿ, ಅದೊಂಥರ ಸ್ಮೆಲ್ ಇರುತ್ತೆ. ಬಟ್ ಆ ಥರ ಸ್ಮೆಲ್ ಇಲ್ಲ, ಇದು ಒಳ್ಳೆ ಟೇಸ್ಟಿಯಾಗಿದೆ. ಮುಳ್ಳಿದೆ,